ಕವನದ ಶೀರ್ಷಿಕೆ ಅಮ್ಮನ ಮಡಿಲು ನಿಸರ್ಗದೊಡಲು. ಮಣ್ಣ ತಂಪಾಗಿಸಿ ನಗುವ ವರ್ಷವೇ, ಬೀಜ ಮೊಳಕೆ ಒಡೆದು ಚಿಗುರಿ ಹೂವು ಅರಳಿ ನಗುತ್ತಿರಲು, ಕಾಯಿಯು ಹಣ್ಣಾಗಿ ತಿನ್ನಲು ಸುಖ. ವರ್ಷವೇ ನಿನ್ನಿರುಣವ ತೀರಿಸಲಿ ಹೇಗೆ, ವರ್ಷವೇ ನಿನ್ನಿರುಣವ ತೀರಿಸಲಿ ಹೇಗೆ. ಬಿಸಿಲ ದಾಹವೆಂದು ಪರಿತಪಿಸಲು ನಿನ್ನ ಕೈಗಳಿಂದ ಹಾಗೆಯೇ ಬೀಸುವೆ, ಆಗ ನಾ ನಿರ್ಭಯಳಾಗಿ ಉಸಿರಾಡಲು. ನಿಸರ್ಗ ಮಾತೆಯೇ ತಬ್ಬಿಕೋ ಒಮ್ಮೆ, ನಿನ್ನೆ ಉಪಕಾರವ ತೀರಿಸಲಿ ಹೇಗೆ, ನಿನ್ನೆ ಉಪಕಾರವ ತೀರಿಸಲಿ ಹೇಗೆ. ಹಸಿರು ಸೀರೆ ಉಟ್ಟ ನಾರಿಯು ಬಿಳಿ ಮಲ್ಲಿಗೆ ಮುಡಿಯಲು, ನಿಸರ್ಗ ಮಾತೆಯೇ ಸಾಠಿಯೇ ಅವಳುಡುಗೆ. ಒಮ್ಮೆ ತೂಗಿಬಿಡು ನಿಸರ್ಗವೇ, ಒಮ್ಮೆ ನಿದ್ರಿಸಲಿ ನಿನ್ನೊಡಲಲ್ಲಿ, ಒಮ್ಮೆ ನಿದ್ರಿಸಲಿ ನಿನ್ನೊಡಲಲ್ಲಿ. ಭಾಸ್ಕರನು ಇಳೆಯನ್ನೊಮ್ಮೆ ಇಣುಕಲು, ಇಳೆಯು ನಾಚಿದಳೇನೋ ಎಂಬ ಭ್ರಮೆ. ಅವನ ತಾಪದಿ ಇಳೆಯು ಒಣಗಲು, ವರ್ಷದಿಂದ ತಂಪಾಗಲಿ ಇಳೆಯು, ಆಗ ತಬ್ಬಿಕೊಳ್ಳಲಿ ನಿಸರ್ಗ ಮಾತೆಯು, ಆಗ ತಬ್ಬಿಕೊಳ್ಳಲಿ ನಿಸರ್ಗ ಮಾತೆಯು. ಅಮ್ಮನ ಮಡಿಲ ಪ್ರೀತಿಯು ಸ್ವರ್ಗಕ್ಕಿಂತ ಮಿಗಿಲಾಗಿರಲು, ನಿಸರ್ಗ ಮಾತೆಯ ಒಡಲು ಜೀವ ಸಂಕುಲಕ್ಕೆ ಜೋಪಾನವಾಗಲು. ನಿನ್ನಿರುಣವ ತೀರಿಸಲಿ ಹೇಗೆ, ನಿನ್ನಿರುಣವ ತೀರಿಸಲಿ ಹೇಗೆ. ಹಸಿವಾಗುವ ಮುನ್ನ ಅರಿವಳು ಅಮ್ಮ, ನಿದ್ದೆ ಆವರಿಸಲು ಜೋಗುಳ ಹಾಡುವಳಮ್ಮ. ಜೊತೆ ಯಾರಿರದಿರಲು ಜೋಪಾನ ಮಾಡುವಳಮ್ಮ. ಆ ಅಮ್ಮನಿಗೂ ಉಸಿರು ನೀಡುವವಳು ನಿಸರ್ಗ ಮಾತೆಯ ಒಡಲು, ನಿಸರ್ಗ ಮಾತೆಯ ಒಡಲು. ನೀನು ಒಣಗಿದ ಮೇಲೆ ಎಮಗೆ ಆಗುವೆ ಮನೆಯ ಛಾವಣಿ, ಎನ್ನನ್ನು ತೂಗಿ ಮಲಗಿಸಿದ ತೊಟ್ಟಿಲು, ನೀನೇ ನೀಡಿದ ಅನುಮತಿಯು. ನಿನ್ನ ಋಣವ ತೀರಿಸುವುದು ಹೇಗೆ, ನಿನ್ನಿರುಣವ ತೀರಿಸುವುದು ಹೇಗೆ. ಎಚ್ಚೆತ್ತುಕೋ ಮನುಜ, ಗೆಲ್ಲುಗಳು ಹಕ್ಕಿಗಳಿಗೆ ವಾಸ. ಗಿಡ ನೆಟ್ಟು ಬೆಳೆಸು, ಅದು ನೀಡುವುದು ನಿನ್ನ ಶ್ವಾಸಕ್ಕೆ ಉಸಿರು. ಮನುಜ ರಕ್ಷಿಸಲಿ ನಿನ್ನ ಮಡಿಲು, ಮನುಜ ರಕ್ಷಿಸಲಿ ನಿನ್ನ ಮಡಿಲು.